ಸ್ನೇಹಿತರೆ ನಮಸ್ಕಾರ. ಈ ಸಂಚಿಕೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನ ಹೈದರಾಬಾದ್ ಕರ್ನಾಟಕ ಭಾಗಕ್ಕೆ ಭರ್ತಿ ಮಾಡಿಕೊಳ್ಳಿಕ್ಕೆ 16 ಜುಲೈ 2018 ಪರೀಕ್ಷೆ ಮಾಡಿದ್ರು. ಆ ಪರೀಕ್ಷೆಯ ಜನರಲ್ ಪೇಪರನ್ನ ನಾವೀಗ ನೋಡೋಣ. ಇಲ್ಲಿ ಒಟ್ಟು 100 ಪ್ರಶ್ನೆಗಳಿದೆ. ಆ ಪ್ರಶ್ನೆ ಎಷ್ಟು ಮಾರ್ಕ್ಸು ಅಥವಾ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿವರಣ ನಾನು ಡಿಸ್ಕ್ರಿಪ್ಷನಲ್ಲಿ ತಿಳಿಸಿರ್ತೇನೆ, ಅಲ್ಲಿ ಒಮ್ಮೆ ನೋಡಿ ಪ್ರಶ್ನೆಗಳನ್ನ ಈಗ ನೋಡೋಣ. ಪಶ್ಚಿಮ ಭಾರತದಲ್ಲಿ ಚಾಲುಕ್ಯರ ಉತ್ತರಾಧಿಕಾರಿಯಾಗಿ ಬಂದ ರಾಜವಂಶವು ಯಾವುದು? ಉತ್ತರ, ರಾಷ್ಟ್ರಕೂಟರು. ಅಲ್ಲಾವುದ್ದೀನ್ ಖಿಲ್ಜಿ ಮಾರುಕಟ್ಟೆ ಸುಧಾರಣೆಯನ್ನು ಪರಿಚಯಿಸಿದ್ದು ಬೃಹತ್ ಸೈನ್ಯದ ನಿರ್ವಹಣೆಗಾಗಿ. ಸೂಪಿ ಎಂಬ ಶಬ್ದದ ಮೂಲ ಇಲ್ಲಿಂದ ಬಂದಿದೆ. ಉತ್ತರ, ಇದು ಒಂದು ರೀತಿಯ ಉಡುಪು. ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. ಇಲ್ಲಿ ನಿಮಗೆ 4 ವ್ಯಕ್ತಿಗಳ ಹೆಸರು ಕೊಟ್ಟಿದ್ದಾರೆ, ಅವರನ್ನು ಯಾವ ಭಾಷೆಗೆ ಸಂಬಂಧಿಸಿದಾರೆ ಅಂತ ನೀವು ಗುರುತಿಸಬೇಕಾಗುತ್ತೆ. ಇಲ್ಲಿ ಮೀರಾಬಾಯಿ ಹಿಂದಿ, ತ್ಯಾಗರಾಜರು ತೆಲುಗು ಸಂಬಂಧಪಡ್ತಾರೆ, ಚಂಡಿದಾಸ ಬಂಗಾಳಿಯವರು, ಪುರಂದರದಾಸರು ಕನ್ನಡದವರು, ಕೀರ್ತನೆಕಾರರು. ಮನ್ಸಬ್ ಎಂಬ ಶಬ್ದ ಪ್ರತಿನಿಧಿಸುವುದು, ಇದು ಒಂದು ಪದವಿ. ಮುಂದೆ ನಿಮಗೆ 6-10 ಪ್ರಶ್ನೆವರೆಗೂ ಮಾನಸಿಕ ಸಾಮರ್ಥ್ಯ ಸಂಬಂಧಪಟ್ಟ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇಂತಹ ಪ್ರಶ್ನೆಗಳು ನಿಮಗೆ ವಿವರಣೆ ಬೇಕು ಅಂದರೆ ಈ ವಿಡಿಯೋ ಕೆಳಗಿರುವ ಡಿಸ್ಕ್ರಿಪ್ಷನ್ ಇದು ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸಿ. ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಇಂತಹ ಪ್ರಶ್ನೆಗಳು ವಿವರಣೆಯನ್ನು ಕೊಟ್ಟು ತಿಳಿಸೋ ಪ್ರಯತ್ನ ಮಾಡ್ತೀನಿ. 7ನೇ ಪ್ರಶ್ನೆ, 7 ಕೋಡಿಂಗ್ ಆ್ಯಂಡ್ ಡಿಕೋಡಿಂಗ್, 8 9 ಡಾಲ್ಹೌಸಿಯ ಕೆಲವೊಂದು ಕ್ರಮಗಳು ಭಾರತದಲ್ಲಿ ತೀವ್ರವಾದ ಅಸಮಾಧಾನಗಳನ್ನು ಸೃಷ್ಟಿಸಿದ್ದಲ್ಲದೆ ಅವು 1857 ದಂಗೆಗೂ ಕಾರಣವಾಯಿತು. ಈ ಕೆಳಗಿನಲ್ಲಿ ಯಾವುದು ಅವುಗಳಲ್ಲಿ ಅಲ್ಲ? 1857 ದಂಗೆಗೆ ಯಾವುದು ಸಂಬಂಧಿಸಿಲ್ಲ ಅಂತ ಕೇಳಿದರೆ, ಉತ್ತರ, ರೈಲ್ವೆ ಮತ್ತು ಟೆಲಿಗ್ರಾಫ್ಗಳ ಪರಿಚಯ. ಈ ಕೆಳಗಿನವರಲ್ಲಿ ಯಾರು ಆತನ ಹೊಸ ಪಂಚಾಂಗ ಪಟ್ಟಿಗೆ, ಹೊಸ ನಾಣ್ಯ ಪದ್ಧತಿಗೆ, ಹೊಸ ಭಾರ ಮತ್ತು ಅಳತೆಯ ಮಾಪನಕ್ಕಾಗಿ ಗುರುತಿಸಲ್ಪಟ್ಟವರು? ಉತ್ತರ, ಟಿಪ್ಪು ಸುಲ್ತಾನ್. ಮೊಘಲ್ ಅರಸ 2ನೇ ಬಹದ್ದೂರ್ ಶಾನು ಬ್ರಿಟಿಷರಿಂದ ಪದಚ್ಯುತಿಗೊಳಿಸಲ್ಪಟ್ಟು ಕಳಿಸಲ್ಪಟ್ಟಿದ್ದು ಎಲ್ಲಿಗೆ? ಉತ್ತರ, ಮಾಂಡಲೆಗೆ. ಈ ಕೆಳಗಿನ ಯಾರೋ ಒಬ್ಬ ಕ್ರಾಂತಿಕಾರನಾಗಿದ್ದು ನಂತರದಲ್ಲಿ ಯೋಗಿ ಮತ್ತು ತತ್ವಜ್ಞಾನಿಯಾಗಿ ಬದಲಾದರು? ಉತ್ತರ, ಅರವಿಂದ್ ಘೋಷ್. ಬಾರ್ಡೋಲಿ ಸತ್ಯಾಗ್ರಹವನ್ನು ಮುನ್ನಡೆಸಿದವರು? ಉತ್ತರ, ವಲ್ಲಭಾಯ್ ಪಟೇಲ್ ಅವರು. ಮನುಷ್ಯನ ದೇಹದ ಭಾರವು ಧ್ರುವದಲ್ಲಿ ಗರಿಷ್ಠವಾಗಿರುತ್ತದೆ. ಈ ಕೆಳಗಿನ ಯಾವುದು ರೇಡಿಯೋ ಆಕ್ಟಿವ್ ಮೂಲದ ಕ್ರಿಯೆಗಳ ಮಾಪಕವಾಗಿದೆ? ಉತ್ತರ, ಬಿಕ್ವೆರಲ್. ವಾತಾವರಣದ ಮಾಲಿನ್ಯದಿಂದಾಗುವ ಆಮ್ಲಮಳೆಗೆ ಕಾರಣ ನೈಟ್ರಿಸ್ ಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್. ಎಲ್ಲ ಜೀವಶಾಸ್ತ್ರೀಯ ಬಂಧಗಳಲ್ಲಿ ಮುಖ್ಯವಾದ ಮೂಲಧಾತು ಯಾವುದು? ಉತ್ತರ, ಇಂಗಾಲ. ಇಂಗಾಲದ ಡೈಆಕ್ಸೈಡ್ ಅನ್ನು ಹಸಿರು ಮನೆ ಅನಿಲ ಎಂದು ಕರೆಯಬಹುದು. ಉತ್ತರ, ಇನ್ಫ್ರಾರೆಡ್ ವಿಕಿರಣಗಳನ್ನು ಹೀರಿಕೊಳ್ಳುತ್ತದೆ. ಈ ಕೆಳಗಿನ ಯಾವ ಸಂಯೋಜನೆ ತಪ್ಪಾಗಿದೆ? ಉತ್ತರ, ಶಿವರಾಮ್ ಕಾರಂತ್, ಯಯಾತಿ. ಪ್ರಸಿದ್ಧ ಬೌದ್ಧ ಅವಶೇಷಗಳು ಕರ್ನಾಟಕದಲ್ಲಿ ಇಲ್ಲಿ ಸಿಗುತ್ತವೆ? ಉತ್ತರ, ಸನ್ನತಿ. ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. ಕೃತಿಗಳನ್ನು ನೀವು ಗುರುತಿಸಬೇಕಾಗುತ್ತೆ. ಬೃಶ್ಚಿಕಟಕ, ಶೂದ್ರಕ ಬರೆದಿರೋದು. ಗೀತಾ ಗೋವಿಂದ, ಜಯದೇವ, ಮುದ್ರಾ ರಾಕ್ಷಸ, ವಿಶಾಖದತ್ತ, ರಾಜತರಂಗಿಣಿ, ಕಲ್ಬಣ. ಈ ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. ಇಲ್ಲಿ ನಿಮಗೆ ನೃತ್ಯಗಳನ್ನ ಯಾವ್ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ ಅಂತ ಗುರುತಿಸಬೇಕಾಗುತ್ತೆ. ರಾಜಸ್ಥಾನ ಸೂಸಿನಿ, ಕರ್ನಾಟಕ ಯಕ್ಷಗಾನ, ಉತ್ತರ ಪ್ರದೇಶ ತೋರಾ, ಜಮ್ಮು ಕಾಶ್ಮೀರ ರಾಪ್.
ಕೆಳಗಿನವುಗಳಲ್ಲಿ ಯಾವುದನ್ನು ಉಲ್ಕೆ ಅಥವಾ ಬೀಳುತ್ತಿರುವ ನಕ್ಷತ್ರ ಎಂದು ಕರೆಯಲಾಗುತ್ತದೆ? ಉತ್ತರ, ಮ್ಯೂಟಿಯೋರಾಯ್ಡ್ಸ್. ಕರ್ಕಾಟಕ ಸಂಕ್ರಾಂತಿ ವೃತ್ತ ಇವುಗಳ ಮೂಲಕ ಹಾದು ಹೋಗುತ್ತದೆ. ಉತ್ತರ, ಭಾರತ ಮತ್ತು ಸೌದಿ ಅರೇಬಿಯಾ. ಯುರೋಪಿನ ಯಾವ ದೇಶವು ಸರೋವರಗಳ ದೇಶ ಎಂದು ತಿಳಿಯಲ್ಪಟ್ಟಿದೆ? ಉತ್ತರ, ಫಿನ್ಲ್ಯಾಂಡ್. ಲಕ್ಷದ್ವೀಪ ದ್ವೀಪಗಳು ಇದರ ಉತ್ಪನ್ನವಾಗಿದೆ. ಬಂಡೆ ಮತ್ತು ನಿರ್ಮಾಣ. ಭಾರತದಲ್ಲಿ ಅತ್ಯಂತ ಎತ್ತರದ ಮಾರಿ ಅಲೆವುಳ್ಳ ನದಿ ಇದಾಗಿದೆ. ಉತ್ತರ, ಹೂಗ್ಲಿ. ಮಲಗಿರುವ ಬುದ್ಧ ಪರ್ವತ ಈ ಜಿಲ್ಲೆಯಲ್ಲಿದೆ. ಯಾದಗಿರಿಯಲ್ಲಿ. ಕೇಂದ್ರೀಯ ಆಹಾರ ತಾಂತ್ರಿಕ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಉತ್ತರ, ಮೈಸೂರು. ಅಮೆರಿಕದ ನ್ಯೂಯಾರ್ಕ್ನಲ್ಲಿರುವ ವಾಲ್ ಸ್ಟ್ರೀಟ್ ಯಾವ ಚಟುವಟಿಕೆಗಳೊಂದಿಗೆ ಸಂಸರ್ಗ ಹೊಂದಿದೆ? ಉತ್ತರ, ಬ್ಯಾಂಕಿಂಗ್ ಮತ್ತು ಹಣಕಾಸು. ಕೇಂದ್ರ ಮತ್ತು ರಾಜ್ಯ ನಡುವಿನ ವಿವಾದವನ್ನು ನಿರ್ಧರಿಸುವ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಅಧಿಕಾರವು ಇದರಡಿಯಲ್ಲಿ ಬರುತ್ತದೆ. ಉತ್ತರ, ಮೂಲ ನ್ಯಾಯಾಧಿಕಾರ. ಗೋಲ್ಡನ್ ಫೈಬರ್ ಎಂದು ಇದಕ್ಕೆ ಹೇಳುತ್ತಾರೆ, ಗೋಣಿನಾರಿಗೆ. ಈ ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ. ಚಿಕ್ಕಮಗಳೂರು ಸಕ್ಕರೆ ಕೃಷಿಗೆ ಪ್ರಸಿದ್ಧಿ, ಮಂಡ್ಯ ಕಾಫಿ ತಯಾರಿಕೆಗೆ ಪ್ರದೇಶವೆಂದು ಪ್ರಸಿದ್ಧ. ಇದು ಎರಡು ತಪ್ಪಾಗಿದೆ, ಉಲ್ಟಾ ಆಗಿದೆ ಆನ್ಸರ್ ಇದು. ಅದರಿಂದ ಎರಡು ತಪ್ಪು, ನಾಲ್ಕನೇ ಆನ್ಸರ್. ಸಸ್ಯವೊಂದರ ಈ ಅಂಗವಿನ್ಯಾಸಗಳಲ್ಲಿ ಯಾವುದು ವಿಸರ್ಜನೆಗೆ ಕಾರಣವಾಗಿರುತ್ತದೆ? ಉತ್ತರ, ಸ್ಟೊಮೋಟೊ. ಕಣ್ಣಿನ ಅಕ್ಷಿಪಟವನ್ನು ಸಾಂಪ್ರದಾಯಿಕ ಕ್ಯಾಮರಾವೊಂದರ ಈ ಕೆಳಗಿನ ಭಾಗಗಳಲ್ಲಿ ಯಾವುದಕ್ಕೆ ತುಲನೆ ಮಾಡಬಹುದು? ಉತ್ತರ, ಲೆನ್ಸ್. ಈ ಕಾರಣದಿಂದಾಗಿ ಭೂಖಂಡಗಳು ಬೇರೆ ಬೇರೆಯಾಗಿವೆ. ಉತ್ತರ, ರಾಸಾಯನಿಕ ಕ್ರಿಯೆಗಳು. ಕೆಳಗಿನವರಲ್ಲಿ ಯಾರು ಹಾಪ್ ಎ ಲೈಫ್ ಪುಸ್ತಕದ ಕರ್ತೃ? ವಿ ಎಸ್ ನೈಪಾಲ್. ಯಾರನ್ನು ಲೇಡಿ ವಿತ್ ಲ್ಯಾಂಪ್ ಎಂದು ಕರೆಯುತ್ತಾರೆ? ಉತ್ತರ, ಫ್ಲಾರೆನ್ಸ್ ನೈಂಟಿಂಗೇಲ್. 2017 ಪುರುಷರ ಸಿಂಗಲ್ಸ್ನ ಇಂಡೋನೇಷ್ಯನ್ ಓಪನ್ ಸೂಪರ್ ಸೀರೀಸ್ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಅನ್ನು ಗೆದ್ದವರು ಯಾರು? ಉತ್ತರ, ಕಿದಾಂಬಿ ಶ್ರೀಕಾಂತ್. ಫ್ರಾನ್ಸ್ನ ಹೊಸ ಪ್ರಧಾನಮಂತ್ರಿಯನ್ನಾಗಿ ಯಾರನ್ನು ನೇಮಿಸಲಾಯಿತು? ಎಡೋಲ್ಡ್ ಫಿಲಿಪ್ ಅವರನ್ನು. ಯಾವ ನಗರದಿಂದ 14 ಪ್ರವಾಸಿ ಭಾರತೀಯ ದಿವಸ್ ಆಚರಿಸಲ್ಪಟ್ಟಿತು? ಉತ್ತರ, ಬೆಂಗಳೂರು. ಈ ವರ್ಷ ರಣಜಿ ಟ್ರೋಫಿಯನ್ನು ಗೆದ್ದವರು ಯಾರು? ಉತ್ತರ, ಗುಜರಾತ್. 2017 ಗಣರಾಜ್ಯೋತ್ಸವ ದಿನಾಚರಣೆಯಲ್ಲಿ ಅಧಿಕೃತ ಮುಖ್ಯ ಅತಿಥಿಯಾಗಿದ್ದವರು ಯಾರು? ಉತ್ತರ, ಅಬುಧಾಬಿಯ ಯುವರಾಜ. ಭಾರತದ ಯಾವ ಟೆನಿಸ್ ಆಟಗಾರ ಡ್ರಬೋಸ್ಕಿ ಜೊತೆಯಲ್ಲಿ 2017 ಫ್ರೆಂಚ್ ಓಪನ್ ಮಿಕ್ಸ್ಡ್ ಡಬಲ್ಸ್ ಗೆದ್ದರು? ಉತ್ತರ, ರೋಹನ್ ಬೋಪಣ್ಣ. ಜೂನ್ 2017 ಯಾವ ದೇಶದೊಂದಿಗೆ 6 ಅರಬ್ ದೇಶಗಳು ಎಲ್ಲಾ ರಾಜತಾಂತ್ರಿಕ ಸಂಬಂಧಗಳನ್ನು ಕಳೆದುಕೊಂಡವು? ಉತ್ತರ, ಕತಾರ್. 2016 ಫಿಫಾಕ್ಕೆ ಅತ್ಯುತ್ತಮ ಆಟಗಾರ ಎಂದು ಯಾರನ್ನು ಹೆಸರಿಸಲಾಯಿತು? ಕ್ರಿಸ್ಟಿಯಾನೋ ರೊನಾಲ್ಡೊ. ಕೇಂದ್ರ ಸರ್ಕಾರವು ಬ್ಯಾಂಕ್ ಖಾತೆಗಳನ್ನು ತೆರೆಯಲು ಹಾಗೂ ಡ್ಯಾಶ್ ರೂ ಮತ್ತು ಅದಕ್ಕೂ ಅಧಿಕ ಹಣಕಾಸು ವ್ಯವಹಾರಗಳಿಗೆ ಆಧಾರ್ ಅನ್ನು ಕಡ್ಡಾಯಗೊಳಿಸಿದೆ? ಉತ್ತರ, 50,000. 50,000 ಅಧಿಕ ಆಧಾರ್ ಕಡ್ಡಾಯ. ಯಾವ ಭಾರತೀಯ ವ್ಯಕ್ತಿಯನ್ನು ಫ್ರಾನ್ಸಿನ ಅತ್ಯುತ್ತಮ ನಾಗರಿಕ ಲಿಸನ್ ಆಫ್ ಆನರ್ ಪ್ರಶಸ್ತಿಗೆ ಇತ್ತೀಚೆಗೆ ಆಯ್ಕೆ ಮಾಡಲಾಯಿತು? ಉತ್ತರ, ಸೌಮಿತ್ರಾ ಚಟರ್ಜಿ. ಈ ಕೆಳಗಿರುವಗಳನ್ನು ಹೊಂದಿಸಿ ಬರೆಯಿರಿ, ಯಾವ ಯುಗಕ್ಕೆ ಈ ಪದವನ್ನು ಹೇಳ್ತಾರೆ ಅಂತ ಕೇಳಿದರೆ, ಪೆಲಿಯೋಲಿಥಿಕ್ ಹಳೆಯ ಶಿಲಾಯುಗ, ನಿಯೋಲಿಥಿಕ್ ನೂತನ ಶಿಲಾಯುಗ, ಮೆಸೋಲಿಥಿಕ್ ಮಧ್ಯ ಶಿಲಾಯುಗ, ಚಾಲ್ಕೋಲಿಥಿಕ್ ತಾಮ್ರದ ಶಿಲಾಯುಗ. ಈ ಕೆಳಗಿರುವಗಳನ್ನು ಹೊಂದಿಸಿ ಬರೆಯಿರಿ. ಮನುಸ್ಮೃತಿ ಕಾನೂನು ಸಂಹಿತೆಗೆ ಸಂಬಂಧಿಸಿದೆ. ಸೂತ್ರಗಳು ಸಂಪ್ರದಾಯಗಳು ಮತ್ತು ಶಾಸ್ತ್ರವಿಧಿಗಳು.
ಉಪವೇದಗಳು ಲೌಕಿಕ ವಿಷಯಗಳು, ಬ್ರಾಹ್ಮಣಗಳು ವೇದ ಮಂತ್ರಗಳ ಮೇಲೆ ವಿವರವಾದ ಪಟ್ಟಿಗಳು. ಮಹಾಯಾನ ಬೌದ್ಧ ಪಂಥದ ಧರ್ಮ ಬೋಧನೆಗೆ ಆಯ್ದುಕೊಂಡ ಭಾಷೆ ಯಾವುದು? ಉತ್ತರ ಸಂಸ್ಕೃತ. ವಾತಾಪಿ ಇವರ ರಾಜಧಾನಿಯಾಗಿತ್ತು. ಉತ್ತರ ಚಾಲುಕ್ಯರ ರಾಜಧಾನಿಯಾಗಿತ್ತು. ಈ ಕೆಳಗೆ ನೋಡೋಣ, ಹೊಂದಿಸಿ ಬರೆಯಿರಿ. ಇಲ್ಲಿ ಯಾರು ಇವುಗಳನ್ನ ಪ್ರಾರಂಭಿಸಿದ್ರು ಅಂತ ಕೇಳಿ ಹೊಂದಿಸಿ ಬರಬೇಕಾಗುತ್ತೆ. ಬ್ರಹ್ಮ ಸಮಾಜ ರಾಜಾರಾಮ್ ಮೋಹನ್ ರಾಯ್, ರಾಮಕೃಷ್ಣ ಮಿಷನ್ ಸ್ವಾಮಿ ವಿವೇಕಾನಂದರು, ಆರ್ಯ ಸಮಾಜ ದಯಾನಂದ್ ಸರಸ್ವತಿ ಅವರು, ಸತ್ಯಶೋಧಕ ಸಮಾಜ ಜ್ಯೋತಿಬಾ ಬಾಪೂಲೆ ಅವರು. ನೆಕ್ಸ್ಟ್ ನಿಮಗೆ 56-60 ಇಲ್ಲಿ ಮಾನಸಿಕ ಸಾಮರ್ಥ್ಯ ಮತ್ತು ಮ್ಯಾಥ್ಸ್ ಕೆಲವು ಕ್ವಶನ್ ಕೇಳಿದ್ದಾರೆ ನೋಡಿ. ಯಾವುದು ಸ್ಥಳೀಯ ಸರ್ಕಾರಕ್ಕೆ ಸಂಬಂಧಪಟ್ಟಿಲ್ಲ? ಉತ್ತರ ಕಾನೂನು ಮತ್ತು ವ್ಯವಸ್ಥೆ. ಈ ಕೆಳಗಿನ ಯಾವ ಹೇಳಿಕೆಯು 1857 ದಂಗೆಯ ಬಗ್ಗೆ ಸರಿಯಾದ ವಿವರಣೆಯಾಗಿದೆ? ಉತ್ತರ ಅಧಿಕಾರವನ್ನು ಹಿಂಪಡೆಯಲು ಹಳೆಯ ರಾಜಕೀಯ ಆದೇಶದ ಕೊನೆಗೆ ಪ್ರಯತ್ನ. 19ನೇ ಶತಮಾನದಲ್ಲಿ ಪದೇ ಪದೇ ಸಂಭವಿಸಿದ ಕ್ಷಾಮದಲ್ಲಿ ಮಿಲಿಯನ್ ಗಟ್ಟಲೆ ಭಾರತೀಯರ ಮರಣಕ್ಕೆ ಮುಖ್ಯ ಕಾರಣವಾಗಿದ್ದು ಏನು? ಕೃಷಿಯ ವಾಣಿಜ್ಯೀಕರಣ. ಇದನ್ನು ಪ್ರತಿರೋಧಿಸಿ 1919 ಗಾಂಧೀಜಿಯವರು ಸತ್ಯಾಗ್ರಹ ಚಳವಳಿಯನ್ನು ಪ್ರಾರಂಭಿಸಿದ್ದರು. ಉತ್ತರ ರೌಲತ್ ಕಾಯ್ದೆ ಜಾರಿ. ಮೈಸೂರು ಪ್ರತಿನಿಧಿ ಸಭೆಯನ್ನು ಪ್ರಾರಂಭಿಸಿದವರು ದಿವಾನ್ ರಂಗಾಚಾರ್ಯರು. ಹೈದರಾಬಾದ್ ನಿಜಾಮರ ಅಧೀನದಲ್ಲಿದ್ದ ಹೈದರಾಬಾದ್ ಕರ್ನಾಟಕ ಪ್ರಾಂತ್ಯವು ಭಾರತೀಯ ಒಕ್ಕೂಟಕ್ಕೆ ಸೇರಿದ್ದು 1948. ವಾಯುಮಂಡಲದ ಒತ್ತಡವನ್ನು ಇದರಿಂದ ಅಳೆಯಬಹುದು. ವಾಯುಭಾರ ಮಾಪಕ. ಮೋಡಗಳಿಂದ ಮಳೆಯನ್ನು ಪ್ರಚೋದಿಸುವ ತಂತ್ರವನ್ನು ಹೀಗೆಂದು ಕರೆಯುತ್ತಾರೆ. ಉತ್ತರ ಮೋಡ ಬಿತ್ತನೆ. ಇವುಗಳನ್ನು ಹೊಂದಿಸಿ ಬರೆಯಿರಿ. ಉತ್ತಮ ಉಷ್ಣವಾಹಕ ಬೆಳ್ಳಿ. ಬಹಳ ಸಮೃದ್ಧವಾದ ಲೋಹ ಅಲ್ಯೂಮಿನಿಯಂ. ಬಹಳ ಸುನಮ್ಯ ಲೋಹ ಚಿನ್ನ. ದುರ್ಬಲ ಉಷ್ಣವಾಹಕ ಸೀಸ. ಭಾರತದಲ್ಲಿ ಪತ್ರಿಕಾ ಸ್ವಾತಂತ್ರ್ಯವು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕಿನಲ್ಲಿ ಸೂಚಿಸಲ್ಪಟ್ಟಿದೆ. ಸಂವಿಧಾನದ ಯಾವ ಭಾಗದಲ್ಲಿ ಕಲ್ಯಾಣ ರಾಜ್ಯದ ಪರಿಕಲ್ಪನೆಯು ಸಂಬಂಧಿಸಿದೆ? ಉತ್ತರ ನಿರ್ದೇಶಕ ಸೂತ್ರಗಳು. ಈ ಕೆಳಗಿನ ಯಾವ ಕಲಮಿನಲ್ಲಿ ಸಂವಿಧಾನದ ತಿದ್ದುಪಡಿಯ ಕಾರ್ಯವಿಧಾನವನ್ನು ಇಡಲಾಗಿದೆ? 368ನೇ ಕಲಮು. ಗಾಂಧಾರ ಶಿಲ್ಪಕಲೆಯು ಇದರಿಂದ ಆಳವಾಗಿ ಪ್ರಭಾವಿತವಾಗಿದೆ. ಹೆಲೆನಿಕ್. ಕರ್ನಾಟಕದ ಈ ಕೆಳಗಿನ ಯಾವ ಸ್ಥಳಗಳಲ್ಲಿ ಬಾಹುಬಲಿಯ ಮೂರ್ತಿಯನ್ನು ಕಾಣಲಾಗುವುದಿಲ್ಲ? ಉತ್ತರ ಉಡುಪಿಯಲ್ಲಿ. ಇಲ್ಲಿ ನಿಮಗೆ ಮಾನಸಿಕ ಸಾಮರ್ಥ್ಯ ಸಂಬಂಧಪಟ್ಟ ಪ್ರಶ್ನೆ ಕೇಳಿದ್ದಾರೆ. ಯಾವ ನದಿಗೆ ಅಡ್ಡಲಾಗಿ ಗೇರೂರು ಅಣೆಕಟ್ಟನ್ನು ನಿರ್ಮಿಸಲಾಗಿದೆ? ಉತ್ತರ ಹೇಮಾವತಿ. ಒಂದು ವ್ಯವಸ್ಥೆಯಲ್ಲಿ ಟೆಕ್ ಆಫ್ ಹಂತ ಎಂದರೆ ಸ್ಥಿರ ಬೆಳವಣಿಗೆಯ ಪ್ರಾರಂಭ. ಹಣದುಬ್ಬರವೆಂದರೆ ಸಾಮಾನ್ಯ ಬೆಲೆ ಸೂಚಿಯಲ್ಲಿ ಏರಿಕೆ. ಆರ್ಥಿಕ ಸರ್ವೇಕ್ಷಣವು ಇದರಿಂದ ಪ್ರಕಟಿಸಲ್ಪಡುತ್ತದೆ? ಉತ್ತರ ಆರ್ಥಿಕ ಸಚಿವಾಲಯ. ಪ್ರಧಾನಿ ನರೇಂದ್ರ ಮೋದಿಯವರಿಂದ ಉದ್ಘಾಟಿಸಲ್ಪಟ್ಟ ಇಂಟಿಗ್ರೇಟೆಡ್ ಫುಡ್ ಪಾರ್ಕ್ ಇಲ್ಲಿದೆ? ಉತ್ತರ ತುಮಕೂರು. ಭಾರತದಲ್ಲಿ ಕೇಸರಿಯನ್ನು ಬೆಳೆಯುವ ಏಕಮಾತ್ರ ರಾಜ್ಯ ಇದಾಗಿದೆ? ಉತ್ತರ ಜಮ್ಮು ಮತ್ತು ಕಾಶ್ಮೀರ. ಭಾರತದ ಸಂವಿಧಾನದಲ್ಲಿ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯ ಉತ್ತೇಜನವು ಇವುಗಳಲ್ಲಿ ಒಳಗೊಂಡಿದೆ. ರಾಷ್ಟ್ರ ಧೋರಣೆ ಮತ್ತು ಕಾರ್ಯಸೂತ್ರಗಳ ನಿರ್ದೇಶನ ಸೂತ್ರಗಳು.
ಕೆಳಗಿನವುಗಳಲ್ಲಿ ಯಾವ ರೋಗವನ್ನು ಭಾರತದಲ್ಲಿ ನಿರ್ಮೂಲನೆಗೊಳಿಸಲಾಗಿದೆ? ಉತ್ತರ ಸ್ಮಾಲ್ ಪಾಕ್ಸ್. ಕೆಳಗಿನವುಗಳಲ್ಲಿ ಯಾವುದು ಮಾನವ ದೇಹದ ಉಷ್ಣತಾ ಸ್ಥಾಪಿ ಹೊಂದಿರುತ್ತದೆ? ಉತ್ತರ ಹೈಪೋಥಲಾಮಸ್. ಯಾವ ಕಾಯಿಲೆಯು ಪ್ರೋಟೀನ್ ಕೊರತೆಯಿಂದ ಉಂಟಾಗುತ್ತದೆ? ಕ್ಯಾಶಿಯಾಕರ್. ಯಾವುದು ಮಹಿಳೆಯರಿಗೆ ಮತದಾನ ಹಕ್ಕನ್ನು ನೀಡಿದ ಪ್ರಥಮ ದೇಶವಾಗಿದೆ? ಉತ್ತರ ನ್ಯೂಜಿಲ್ಯಾಂಡ್. ವಿಶ್ವದ ಅತ್ಯಂತ ಪ್ರಾಚೀನ ಏಕಾಧಿಪತ್ಯ ಇದರದ್ದಾಗಿದೆ? ಉತ್ತರ ಜಪಾನ್. ಸಾಲಾರ್ ಜಂಗ್ ಮ್ಯೂಸಿಯಂ ಇರುವುದು ಹೈದರಾಬಾದ್. ಪುಸ್ತಕಗಳು ಲೇಖಕರ ಹೊಂದಿಸಿ ಬರೆಯಿರಿ: ಆಲಿವರ್ ಟ್ವಿಸ್ಟ್, ಚಾರ್ಲ್ಸ್ ಡಿಕಿನ್ಸ್, ಗ್ಯಾದರಿಂಗ್ ಸ್ಟಾಮ್ಸ್, ವಿಲ್ಸನ್ ಚರ್ಚಿಲ್, ಡೆತ್ ಇನ್ ವೆನಿಸ್, ಥಾಮಸ್ ಮ್ಯಾನ್, ಕನ್ಫೆಷನ್, ಜೆಜೆ ರೂಸೋ. ಕರ್ನಾಟಕದ ಸಂಗೀತದ ಪಿತಾಮಹ ಎಂದು ಯಾರನ್ನು ಗುರುತಿಸಲಾಗಿದೆ? ಉತ್ತರ ಪುರಂದರದಾಸರು. ಜಾಗತಿಕ ಪರಿಸರ ದಿನ 2017 ವಿಷಯ ಯಾವುದು? ಉತ್ತರ ಜನರನ್ನು ನಿಸರ್ಗಕ್ಕೆ ಜೋಡಿಸುವುದು. ಭಾರತದ ಹೊಸ ಸಾಲಿಸಿಟರ್ ಜನರಲ್ ಯಾರಾಗಿದ್ದಾರೆ? ರಂಜಿತ್ ಕುಮಾರ್. ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಉತ್ತರ ಜೂನ್ 21. ಗೂಳಿಗಳನ್ನು ಪಳಗಿಸುವ ಕ್ರಿಯೆ ಜಲ್ಲಿಕಟ್ಟನ್ನು ಪ್ರಾತಿನಿಧಿಕವಾಗಿ ಈ ರಾಜ್ಯದಲ್ಲಿ ನಡೆಸಲಾಗುತ್ತದೆ? ಉತ್ತರ ತಮಿಳುನಾಡು. ಹಿಮಾಚಲ ಪ್ರದೇಶದ 2ನೇ ರಾಜಧಾನಿಯಾಗಿ ಯಾವ ನಗರವನ್ನು ಘೋಷಿಸಲಾಗಿದೆ? ಉತ್ತರ ಧರ್ಮಶಾಲಾ. 2017 ಆಸ್ಟ್ರೇಲಿಯನ್ ಪುರುಷರ ಓಪನ್ ಟೆನಿಸ್ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಉತ್ತರ ರೋಜರ್ ಫೆಡರರ್. 2017 ಆಸ್ಕರ್ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನು ಯಾವ ಚಲನಚಿತ್ರ ಗೆದ್ದಿದೆ? ಉತ್ತರ ಮೂನ್ಲೈಟ್. ಭಾರತದ ಅತ್ಯಂತ ಉದ್ದದ ಕಾಲುವೆ ಚೆನಾನಿ ನಾಸ್ಟ್ರಿ ಕಾಲುವೆ ಇರುವುದು ಜಮ್ಮು ಕಾಶ್ಮೀರದಲ್ಲಿ. ಕರ್ನಾಟಕದ ಯಾವ ಪ್ರದೇಶದಲ್ಲಿ ಅಶೋಕನ ಕಿರಿಯ ಶಿಲಾಶಾಸನ ಶೋಧಿಸಲ್ಪಟ್ಟಿತು? ಉತ್ತರ ಮಸ್ಕಿ, ರಾಯಚೂರ್. ಭಾರತದಲ್ಲಿ ಆರ್ಥಿಕ ವರ್ಷವನ್ನು ಜನವರಿಯಿಂದ ಡಿಸೆಂಬರ್ ಆಕಾರಕ್ಕೆ ಬದಲಿಸಿದ ಪ್ರಥಮ ರಾಜ್ಯ ಯಾವುದು? ಉತ್ತರ ಮಧ್ಯಪ್ರದೇಶ. ಎಸ್ ಸ್ನೇಹಿತರೆ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಇನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ರೆಡ್ ಬಟನ್ ಸಬ್ಸ್ಕ್ರೈಬ್ ಬಂದಿದೆಯಾ, ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಳನ್ನ ನೋಡ್ಬೋದು. ಥ್ಯಾಂಕ್ ಯು.